ಬರ್ಬೇಕಿತ್ತಮ್ಮ, ಬರ್ಲೇ ಇಲ್ಲ ನೀನು. ಬರ್ಲೇ ಇಲ್ವಾ ನಾನು? ಬಂದೆ, ಉತ್ತರ ಕೊಡದೆ ಪ್ರಶ್ನೆಗಳನ್ನಿಟ್ಟು ಹೊರಟೋದೆ. ಎಲ್ರಿಗೂ ಉತ್ತರ ಸಿಗ್ಲಿಲ್ಲ ಇಲ್ಲಿ, ಆದ್ರೆ ಎಲ್ಲರ ಸಮಸ್ಯೆಗಳನ್ನ ಬಗೆಹರಿಸಿದೀನಿ ನಾನು. ಕೋಪ ಮಾಡ್ಕೋಬೇಡಮ್ಮ. ಮಕ್ಕಳ ಮೇಲೆ ಕೋಪ ಮಾಡ್ಕೊಂಡು ಅಭ್ಯಾಸನೇ ಇಲ್ಲ ನನಗೆ. ಮೋಹದಿಂದ ನಾನು ಇದನ್ನ ಕೇಳ್ತಿಲ್ಲ. ನನ್ನ ಮದ್ವೆ ಮುರಿದು ಬಿತ್ತು ಶರ್ಮಿಳಾ ಬಂದಿದ್ರಿಂದ. ನಿನ್ನ ಇಚ್ಛೆ ಇಲ್ವೇ ದುರ್ಗಾ ತಾಯಿ ಶರ್ಮಿಳಾ ಆಗಿ ಬರ್ತಿರ್ಲಿಲ್ಲ ಅಲ್ವಾ? ಶರ್ಮಿಳಾ ಬಂದಿದ್ರಿಂದ ನಿನ್ನ ಮದುವೆ ಮುರಿದು ಬೀಳಲಿಲ್ಲ. ಎಲ್ಲೋ ಒಂದು ಕಡೆ ಶಂಕದ ಮೇಲಿದ್ದ ಜವಾಬ್ದಾರಿಯಿಂದ ನೀನ್ ದೂರ ಸರಿತಿದ್ಯಾ ಅನ್ನಿಸ್ತು. ಶರ್ಮಿಳಾನ ಕಳಿಸ್ದೆ. ಶರ್ಮಿಳಾ ಬಂದು ಏನ್ ಮಾಡಿದ್ಲಮ್ಮ? ಶಂಕ ರಕ್ಷಣೆ ಅಂತ ಹೇಳ್ತಾ ಹೇಳ್ತಾ ಕೊಲ್ಲಕ್ಕೆ ನಿಂತ್ಬಿಟ್ಲು. ನಾನು ಕಾಯೋದಕ್ಕೆ ನಿಂತೆ. ಶರ್ಮಿಳಾಗೆ ಮುಕ್ತಿ ಸಿಕ್ತು. ಶರ್ಮಿಳಾ ಬರದೇ ಅಲ್ವಾ ಹಾಗಾದ್ರೆ? ನನ್ನಲ್ಲಿ ಐಕ್ಯ ಆಗಿದ್ದಾಳೆ ಶರ್ಮಿಳಾ. ಶಂಕ ನೀನೇ ಇಟ್ಕೊಂಡ್ಬಿಡಮ್ಮ. ನನ್ಗೆ ಎದುರು ನಿಂತು ಬಡ್ದಾಡಕ್ಕಾಗಲ್ಲ. ಅಷ್ಟು ಬೇಗ ಸೋತ್ಬಿಟ್ಯಾ ಮಗಳೇ? ತಾಯಿ ಕೊಟ್ಟಿರೋ ವರ ಅದು ನಿನಗೆ. ಬೇಡ ಅಂತಿದ್ಯಾ? ಜವಾಬ್ದಾರಿಯಿಂದ ತಪ್ಪಿಸ್ಕೋತಾ ಇದೀಯಾ? ಏನೇನೋ ತೊಂದರೆಗಳು ಆ ಶಂಕದಿಂದ. ಒಳ್ಳೇದು ಆಗಿದ್ಯಲ್ವಾ? ಆದ್ರೆ ಅನುಭವಿಸೋ ಯಾತನೆಗಳು. ಮಾಗೋದಕ್ಕೆ ಅಲ್ವಾ ಕಷ್ಟಗಳು ಬರೋದು. ನನಗ್ ಶಂಕ ಬೇಡಮ್ಮ, ನೀನೇ ಇಟ್ಕೊಂಡ್ಬಿಡು.